ಸುರೇಶ ಅಂತ ಒಬ್ಬ ಹುಡುಗ. ಅವನು ಸೋಷಲ್ ಸರ್ವಿಸ್ ಮಾಡಬೇಕು ಅಂತ ಯೋಚನೆ ಮಾಡ್ತಾನೆ. ಸುರೇಶ ಯೋಚನೆ ಮಾಡ್ತಾನೆ, ಯಾರಿಗೆ ಸಹಾಯ ಮಾಡೋದು ಅಂತ. ಆಗ ಅವನು ನಿರ್ಧಾರಕ್ಕೆ ಬರ್ತಾನೆ, ಯಾರು ತುಂಬ ಕಷ್ಟದಲ್ಲಿದ್ದಾರೆ ಅವರಿಗೆ ಫಸ್ಟ್ ಸಹಾಯ ಮಾಡಬೇಕು ಅಂತ. ಈಗ ತುಂಬ ಕಷ್ಟದಲ್ಲಿ ಯಾರಿದ್ದಾರೆ ಅಂತ ಯೋಚನೆ ಮಾಡಿದಾಗ ಅವನಿಗೆ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ತುಂಬ ಬಡತನದಲ್ಲಿರೋ ಜನ ಸಿಗ್ತಾರೆ ಅಂತ ಗೊತ್ತಾಗುತ್ತೆ. ಈಗ ಸುರೇಶ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗ್ತಾನೆ. ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ವಾರ್ಡ್ ಬಾಯ್ಗೆ ವಿಚಾರಿಸ್ತಾನೆ, ಇಲ್ಲಿ ತುಂಬ ಕಷ್ಟದಲ್ಲಿರೋರು ಯಾರು, ತುಂಬ ತೊಂದರೆ ಅನುಭವಿಸ್ತಾರೋರು ಯಾರು ಅಂತ. ಅದಕ್ಕೆ ವಾರ್ಡ್ ಬಾಯ್ ಹೇಳ್ತಾನೆ, ನೋಡಿ ಅಲ್ಲೊಂದು ವಾರ್ಡ್ ಇದೆ, ಆ ವಾರ್ಡಲ್ಲಿ ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟಂಥ ವ್ಯಕ್ತಿಗಳು ಆ ವಾರ್ಡಲ್ಲಿ ಸಿಗ್ತಾರೆ ಅಂತ. ಈಗ ಸುರೇಶ ಆ ವಾರ್ಡ್ಗೆ ಹೋಗ್ತಾನೆ. ಸುರೇಶ ವಾರ್ಡ್ ಬಾಯ್ಗೆ ಕೇಳ್ತಾನೆ, ಯಾವ ಕಾರಣಕ್ಕಾಗಿ ಇವರೆಲ್ಲ ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ಪ್ರಯತ್ನ ಪಟ್ಟರು ಅಂತ. ಅದಕ್ಕೆ ವಾರ್ಡ್ ಬಾಯ್ ಹೇಳ್ತಾನೆ, ನೋಡಿ ಈ ರೂಮಲ್ಲಿರೋರೆಲ್ಲ ಅತಿಯಾದ ದುಶ್ಚಟಗಳಿಗೆ ಬಲಿಯಾಗಿ ಅತಿಯಾಗಿ ಮದ್ಯಪಾನ, ತಂಬಾಕು ಮುಂತಾದ ಮಾದಕ ದ್ರವ್ಯಗಳನ್ನು ಬಳಸಿ ಅವರ ಮನಸ್ಥಿತಿಯನ್ನು ಕಳೆದುಕೊಂಡು ಜೀವನವೇ ಬೇಡವೆಂದೆನಿಸಿ ಆತ್ಮಹತ್ಯೆಗೆ ಪ್ರಯತ್ನಪಟ್ಟವರಿವರು ಎಂದು ಹೇಳುತ್ತಾನೆ. ಸುರೇಶ ಮತ್ತೊಬ್ಬರ ಕಷ್ಟ ನೋಡಿ ತುಂಬ ಸ್ಪಂದಿಸುವಂಥ ಹುಡುಗ, ಮತ್ತೊಬ್ಬರ ಕಷ್ಟವನ್ನು ತನ್ನ ಕಷ್ಟವೆಂದು ಭಾವಿಸಿ ವ್ಯಾಕುಲ ಹೃದಯದಿ ಮರುಗಿ ಸಹಾನುಭೂತಿ ಕೊಡುವಂಥ ಹುಡುಗ. ಈಗ ಸುರೇಶ ಅಲ್ಲೊಬ್ಬ ಹುಡುಗನ ಮಾತಾಡಿಸ್ಬೇಕು ಅನಿಸುತ್ತೆ. ಆ ಹುಡುಗ ನೋಡೋಕ್ಕೆ ತುಂಬ ಮಾಡ್ರನ್ ಆಗಿರ್ತಾನೆ. ಅವನ ಕತ್ ಮೇಲೆಲ್ಲ ವೆಸ್ಟರ್ನ್ ಸಿಂಗರ್ಸ್ದು ಟ್ಯಾಟೂಸ್ನ ಹಾಕ್ಕೊಂಡಿರ್ತಾನೆ. ಹುಡುಗ ತುಂಬ ವೀಕಾಗಿ ಕಾಣಿಸ್ತಾ ಇರ್ತಾನೆ, ತುಂಬ ದೊಡ್ಡ ಕೂದಲು ಬಿಟ್ಟಿರ್ತಾನೆ ಹುಡುಗ. ಆ ಹುಡುಗನ ಸುರೇಶ ಪರಿಚಯ ಮಾಡ್ಕೊಳ್ತಾನೆ. ನಿನ್ನ ಹೆಸರೇನು, ಯಾಕೆ ಹೀಗೆ ಮಾಡಿಕೊಂಡೆ, ನಿನ್ನ ಕಷ್ಟಗಳೇನು, ಪ್ರತಿಯೊಂದನ್ನು ವಿಚಾರಿಸ್ತಾನೆ. ಅವನ ವಯಸ್ಸೆಷ್ಟು, ಅವನೇನು ಓದ್ತಾ ಇದ್ದಾನೆ, ಎಲ್ಲವನ್ನು ಕೇಳ್ತಾನೆ. ಆ ಹುಡುಗ ಹೇಳ್ತಾನೆ, ನನ್ನ ಹೆಸರು ಮನೋಜ್ ಅಂತ, ಹೀಗೆ ಕಾಲೇಜ್ ಡೇಸಲ್ಲಿ ಸ್ಮೋಕಿಂಗು ಡ್ರಿಂಕ್ಸ್ ಅವೆಲ್ಲ ಕಲ್ತ್ಕೊಂಡೆ ಅಂತ ಹೇಳ್ತಾನೆ. ಸ್ಟಾರ್ಟಿಂಗ್ ಅದನ್ನ ಸಂತೋಷಕ್ಕೆ ಶುರು ಮಾಡಿಕೊಂಡೆ, ಆದರೆ ಬರ್ತಾ ಬರ್ತಾ ಕಷ್ಟ ಬಂದಾಗ, ಟೆನ್ಷನ್ ಆದಾಗ ಆ ದುಶ್ಚಟಗಳನ್ನೆಲ್ಲ ಜಾಸ್ತಿ ಮಾಡಿಕೊಂಡೆ. ಎಷ್ಟೋ ಚಟುವಟಿಕೆಗಳ ಮಧ್ಯೆ ಇದನ್ನು ಅಲ್ಪ ಸ್ವಲ್ಪ ಮಾಡ್ತಾ ಇದ್ದೆ, ಆದರೆ ಬರ್ತಾ ಬರ್ತಾ ಎಲ್ಲ ಚಟುವಟಿಕೆಗಳು ಕಮ್ಮಿ ಆಗಿ ಈ ದುಶ್ಚಟಗಳೇ ಜಾಸ್ತಿ ಆಗ್ತಾ ಬಂತು. ಕೊನೆಗೆ ಈ ದುಶ್ಚಟಗಳನ್ನು ಮಾಡೋದೇ ಜೀವನದ ಉದ್ದೇಶ ಆಗೋಯಿತು. ಎಲ್ಲ ಕಡೆ ಸೋಲು, ಭಯ, ನಿರಾಶೆ, ಅವಮಾನ, ದುರ್ಬಲತೆ ಇದೆಲ್ಲ ಸೇರಿ ನನಗೆ ನನ್ನ ಮೇಲೆ ವಿಶ್ವಾಸ ಕಳ್ಕೊಂಡು ಈ ಥರ ಆತ್ಮಹತ್ಯೆಗೆ ಪ್ರಯತ್ನ ಪಟ್ಬಿಟ್ಟೆ ಅಂತ ಹೇಳ್ಕೊಳ್ತಾನೆ. ಪೇಷಂಟ್ ಮನೋಜ್ ಈಗ ಸ್ವಲ್ಪ ಚೇತರಿಸ್ಕೊಂಡಿರ್ತಾನೆ. ಸುರೇಶ ಮನೋಜಿಗೆ ಕೇಳ್ತಾನೆ, ಈಗ ಹೇಗೆ ಅನ್ನಿಸ್ತಾ ಇದೆ ನಿನಗೆ ಅಂತ. ಮನೋಜ ಹೇಳ್ತಾನೆ, ಆದರೆ ಒಂದಂತೂ ಸತ್ಯ, ಇನ್ನು ಮುಂದೆ ನನ್ನ ಜೀವನದಲ್ಲಿ ಎಂಥ ಕಷ್ಟ ಬಂದರೂ ಆತ್ಮಹತ್ಯೆ ಮಾಡ್ಕೊಳ್ಳೋಕ್ಕೆ ಮಾತ್ರ ಪ್ರಯತ್ನ ಪಡಲ್ಲ ಅಂತ. ಸುರೇಶ ಕೇಳ್ತಾನೆ, ಯಾಕೆ, ಏನಾದರೂ ಬಲವಾದ ಕಾರಣ ಇದೆಯಾ ಅಂತ. ಅದಕ್ಕೆ ಮನೋಜ ಹೇಳ್ತಾನೆ, ಯಾರೇ ಒಬ್ಬ ವ್ಯಕ್ತಿ ಅವನು ಸರಿಯಾಗಿ ಆತ್ಮಹತ್ಯೆ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಟ್ಟಿದ್ದರೆ, ಆತ್ಮಹತ್ಯೆ ಮಾಡ್ಕೊಳ್ಳೋಕ್ಕೆ ಹೋಗಿ ಪ್ರಯತ್ನ ಪಟ್ಟು ಬದುಕಿ ಉಳಿದಿದ್ದರೆ, ಅವನು ಮತ್ತೆ ಇನ್ಯಾವತ್ತೂ ಆತ್ಮಹತ್ಯೆ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಡೋದಿಲ್ಲ. ಆ ಪ್ರಾಣ ಸಂಕಟನ ಮತ್ತೊಮ್ಮೆ ಅವನು ಅನುಭವಿಸೋ ಧೈರ್ಯನೇ ಮಾಡಲ್ಲ ಅಂತ. ಇದನ್ನು ಕೇಳಿ ಸುರೇಶನಿಗೆ ಬಹಳ ಸಂತೋಷ ಆಗ್ಬಿಡುತ್ತೆ. ಅವನು ಮನೋಜ್ ಹತ್ರ ಹೋಗಿ ಮನೋಜನ ಗಟ್ಟಿಯಾಗಿ ತಬ್ಬಿ ಅವನನ್ನು ತುಂಬ ಪ್ರಶಂಸೆ ಮಾಡ್ತಾನೆ. ಸುರೇಶ ಮನೋಜಿಗೆ ಹೇಳ್ತಾನೆ, ಮನೋಜ ಎಂಥ ಒಳ್ಳೆಯ ನಿರ್ಧಾರ ತೊಗೊಂಡಿದ್ಯಾ ನೀನು, ಎಷ್ಟು ದೃಢವಾದ ನಿರ್ಧಾರ ತೊಗೊಂಡಿದ್ಯಾ,
ಇವತ್ತು ನೀನು ಬದುಕಿ ಉಳಿದಿದೆಯಾ ಅಂತಂದರೆ ನೀನು ಹಿಂದೆ ಮಾಡಿದ ಪುಣ್ಯಗಳ ಫಲ ಅಂತ. ಆಮೇಲೆ ಸುರೇಶ ಹೇಳ್ತಾನೆ, ಮನೋಜ ನಿನಗೆ ಒಂದು ಮುಖ್ಯವಾದ ವಿಷಯ ತಿಳಿಸ್ಬೇಕು ಅಂತಿದ್ದೀನಿ. ಅದೇನೆಂದರೆ ಶಾಸ್ತ್ರಗಳು ಹೇಳ್ತವೆ ಆತ್ಮಹತ್ಯೆ ಮಹಾಪಾಪ ಅಂತ. ಒಬ್ಬ ವ್ಯಕ್ತಿ ಆತ್ಮಹತ್ಯೆ ಮಾಡಿಕೊಂಡ್ರೆ ಅವನು ಮತ್ತೆ 7 ಸಲ ಹುಟ್ಟಬೇಕಾಗಿ ಬರುತ್ತೆ. ಆ 7 ಜನ್ಮಗಳಲ್ಲೂ ಅವನು ಈಗ ಅನುಭವಿಸಿದ್ದಕ್ಕಿಂತ 10ರಷ್ಟು ಕಷ್ಟಗಳನ್ನು ಅವನು ಅನುಭವಿಸಬೇಕಾಗಿ ಬರುತ್ತೆ. ಅವನಿಗೆ ಮತ್ತೆ ಮನುಷ್ಯ ಜನ್ಮ ಬರುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ ಆ 7 ಜನ್ಮಗಳಲ್ಲಿ. ಆಮೇಲೆ ಶಾಸ್ತ್ರದಲ್ಲಿ ಹೇಳಿದೆ, ಉತ್ತಮವಾದ ಜನ್ಮ ಅಂದರೆ ಮನುಷ್ಯ ಜನ್ಮ, ತುಂಬ ಕಡೆಯದಾದ ಜನ್ಮ ಎಂದರೆ ಸಸ್ಯ ಮತ್ತು ವೃಕ್ಷಗಳ ಜನ್ಮ ಅಂತ. ಈಗ ಪ್ರಾಣಿ ಪಕ್ಷಿಗಳಾದರೂ ಅದು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಚಲನೆ ಮಾಡುತ್ತೆ, ಚೈತನ್ಯ ಇರುತ್ತೆ. ಆದರೆ ಸಸ್ಯ ವೃಕ್ಷಗಳಿಗೆ ಚಲಿಸೋ ಶಕ್ತಿ ಇರೋದಿಲ್ಲ. ಆಮೇಲೆ ಪ್ರಾಣ ಹೋದ್ಮೇಲೆ ಈಗ ಇರೋ ಶರೀರದ ಥರನೇ ಪ್ರೇತಗಳ ಶರೀರದಲ್ಲಿ ಆತ್ಮ ಸೇರಿ ಎಷ್ಟೋ ವರ್ಷಗಳ ಕಾಲ ಪ್ರೇತವಾಗಿರಬೇಕಾಗುತ್ತದೆ ಅಂತ ಮನೋಜನಿಗೆ ಸುರೇಶ ಹೇಳ್ತಾನೆ. ಆಗ ಮನೋಜ ಸುರೇಶನ್ ಕೇಳ್ತಾನೆ, ಹಾಗಿದ್ದರೆ ಜೀವನದಲ್ಲಿ ತುಂಬ ಕಷ್ಟಗಳು ಬರುತ್ತಲ್ಲ, ಅವಾಗ ಏನು ಮಾಡೋದು, ಆ ಕಷ್ಟಗಳನ್ನು ಯಾವ ಥರ ಎದುರಿಸೋದು ನಾನು ಅಂತ. ಆಗ ಸುರೇಶ ಹೇಳ್ತಾನೆ, ನೋಡು ಮನೋಜ, ವಾಲ್ಮೀಕಿ ರಾಮಾಯಣದಲ್ಲಿ ಬರುವಂಥ ಒಂದು ಪ್ರಸಂಗ ನಾನು ನಿಮಗೆ ಹೇಳ್ತೀನಿ. ಸೀತೆಯ ಅಪಹರಣ ಆದಾಗ ಸೀತೆನ ಎಲ್ಲೇ ಇದ್ದರೂ ಹುಡ್ಕೊಂಡು ಬರಬೇಕು, ಹುಡುಕಿಕೊಂಡು ಬರದೇ ಇದ್ದರೆ ಮೃತ್ಯುದಂಡ ಅಂತ ಸುಗ್ರೀವಾಜ್ಞೆ ಆಗುತ್ತೆ. ಆಗ ಎಲ್ಲ ವಾನರರು ಸೀತಾಮಾತೆನ ಕೊಟ್ಟಿರೋ ಗಡುವೊಳಗೆ ಹುಡುಕೋದಕ್ಕೆ ಪ್ರಯತ್ನ ಪಡ್ತಾ ಇರ್ತಾರೆ. ಹಾಗೆ ನಮ್ಮ ಮಹಾವೀರನಾದ ಮಹಾಪರಾಕ್ರಮಶಾಲಿಯಾದ ಬಲಿಷ್ಠನಾದ ಆಂಜನೇಯ ಸ್ವಾಮಿಯು ಸೀತಾಮಾತೆನ ಎಲ್ಲ ಕಡೆ ಹುಡುಕ್ತಾ ಇರ್ತಾರೆ. ಎಲ್ಲಿ ಹುಡುಕಿದ್ರೂ ಸೀತಾಮಾತೆ ಸಿಗ್ತಾ ಇರಲ್ಲ ಅವರಿಗೆ. ಆಗ ಆಂಜನೇಯ ಸ್ವಾಮಿ ಭಾವಿಸ್ತಾರೆ, ಎಲ್ಲೋದ್ರೂ ಎಲ್ಲಿ ಹುಡುಕಿದ್ರೂ ಸೀತಾಮಾತೆ ಸಿಗ್ತಾ ಇಲ್ಲ, ನಾನು ಪ್ರಾಯೋಪ್ರವೇಶ ಮಾಡಿಬಿಡೋಣ, ದೇಹತ್ಯಾಗ ಮಾಡಿಬಿಡೋಣ ಅಂತ ಭಾವಿಸ್ತಾರೆ. ಆದರೆ ಮಹಾಚತುರರಾದ ಮಹಾಬುದ್ಧಿವಂತರಾದ ಆಂಜನೇಯ ಸ್ವಾಮಿಗೆ ಸ್ವಲ್ಪ ಹೊತ್ತಲ್ಲೇ ಹೊಳೆಯುತ್ತೆ, ಇಲ್ಲ ಈ ಥರ ಮಾಡೋದು ಬಹಳ ತಪ್ಪು, ಎಂಥ ಕಷ್ಟ ಬಂದರೂ ಮನುಷ್ಯ ಅದನ್ನ ಸಹಿಸಿಕೊಂಡು ತಾಳ್ಮೆಯಿಂದ ಹೇಗಾದರೂ ತನ್ನ ಜೀವವನ್ನು ಕಾಪಾಡಿಕೊಂಡರೆ ಇವತ್ತಲ್ಲ ನಾಳೆ ಸುಖ ಬಂದೇ ಬರುತ್ತೆ ಅಂತ. ಈಗ ಕಷ್ಟ ಇರ್ಬೋದು, ಆದರೆ ಈ ಕಷ್ಟ ಯಾವಾಗಲೂ ಇರಲ್ಲ, ಜೀವನ ಅಂದಮೇಲೆ ಒಂದಿನ ಸಂತೋಷ ಅನ್ನೋದು ಬಂದೇ ಬರುತ್ತೆ ಅಂತ ಅರ್ತಕೊಂಡು ಆಲೋಚಿಸಿ ಆ ನಿರ್ಧಾರವನ್ನು ಅವರು ಕೈ ಬಿಡ್ತಾರೆ. ಆಗ ಮನೋಜ ಕೇಳ್ತಾನೆ, ಎಷ್ಟು ದಿನ ಅಂತ ಈ ಕಷ್ಟ ಇರುತ್ತೆ ಅಂತ. ಆಗ ಸುರೇಶ ಹೇಳ್ತಾನೆ, ನೋಡು ಮನೋಜ, ಜೀವನ ಅಂದಮೇಲೆ ಸುಖ ದುಃಖ ಇವೆರಡೂ ನಮ್ಮ ಸ್ನೇಹಿತರಿದ್ದಂಗೆ. ಯಾವುದೇ ವ್ಯಕ್ತಿ ಆಗಲಿ ತನ್ನ ಜೀವನ ಇಡೀ ದುಃಖದಲ್ಲೇ ಕಳೆಯಲ್ಲ, ಸುಖ ಅನ್ನೋದು ಅವನಿಗೆ ಬಂದೇ ಬರುತ್ತೆ. ಈ ಸುಖ ಈ ದುಃಖ ಅನ್ನೋರು ನಮ್ಮ ಸ್ನೇಹಿತರಿದ್ದಂಗೆ. ಇವತ್ತು ದುಃಖ ಅನ್ನೋ ಸ್ನೇಹಿತ ನನ್ನ ಜೊತೆಗಿದ್ದರೆ ನಾಳೆ ಸುಖ ಅನ್ನೋ ಸ್ನೇಹಿತನೂ ನನ್ನ ಹತ್ರಕ್ಕೆ ಬರ್ತಾನೆ. ಹಾಗಿದ್ಮೇಲೆ ಈ ದುಃಖ ಈ ಸುಖ ಇವಕ್ಕೆಲ್ಲ ಯಾಕೆ ತುಂಬ ತಲೆ ಕೆಡಿಸ್ಕೋಬೇಕು, ಯಾಕೆ ಅತಿಯಾಗಿ ಭಯ ಪಡಬೇಕು, ಇದು ಯಾವುದೂ ಶಾಶ್ವತವಾಗಿ ಇರುವಂಥದ್ದಲ್ಲ. ಅದಕ್ಕಾಗಿ ಸುಖದಲ್ಲಿ ಹಿಗ್ಗಬಾರ್ದು, ದುಃಖದಲ್ಲಿ ಕುಗ್ಗಬಾರ್ದು ಅಂತ. ಆಮೇಲೆ ಸುರೇಶ ಮನೋಜನಿಗೆ ಹೇಳ್ತಾನೆ, ನೋಡು ಮನೋಜ, ಯಾವಾಗ ಸುಖ ಪಡಬೇಕು ಅಂದರೆ ಆನಂದ ಪಡಬೇಕು, ಯಾವಾಗ ದುಃಖ ಪಡಬೇಕು ಇವೆರಡೂ ನಮ್ಮ ಕೈಯಲ್ಲೇ ಇದೆ. ಈ ಮಾತು ಕೇಳಿದ ತಕ್ಷಣ ಮನೋಜನ ಆಶ್ಚರ್ಯ ಆಗುತ್ತೆ. ಮನೋಜ ಕೇಳ್ತಾನೆ, ಏನೇನೇನು ಆನಂದ ಪಡೋದು ಮತ್ತು ಈ ದುಃಖ ಪಡೋದು ಈ ಎರಡು ನಮ್ಮ ಕೈಲಿದೆಯಾ, ಅದು ಹೇಗೆ? ಅದಕ್ಕೆ ಸುರೇಶ ಹೇಳ್ತಾನೆ, ಅದು ಹೇಗೆ ಅಂದರೆ ಈ ಸುಖ ದುಃಖ ಸರ್ವೇ ಸಾಮಾನ್ಯ, ನಮ್ಮೆಲ್ಲರಿಗೂ ಮತ್ತೆ ಮತ್ತೆ ಬರೋವಂತಹವು ಇವು. ದುಡ್ಡು ಅಥವಾ ಮತ್ತೆ ಯಾವುದೇ ವಸ್ತು ಸಿಗದೇ ಇದ್ದಾಗ ಮನುಷ್ಯ ದುಃಖಕ್ಕೊಳಗಾಗ್ತಾನೆ. ಆದರೆ ಅವನು ಈ ದುಃಖ ಭಾವನೆಯನ್ನು ತಪ್ಪು ಮಾರ್ಗದಲ್ಲಿ ತಿರುಗಿಸ್ತಾ ಇದ್ದಾನೆ. ಈ ದುಃಖಕ್ಕೂ ಒಂದು ಉಪಯುಕ್ತತೆ ಇದೆ, ಅದೇನಂತಂದರೆ ನನ್ನ ಜೀವನದ ಗುರಿ ಏನು ಅದನ್ನು ನಾನು ಪಡೆದಿಲ್ವಲ್ಲ, ನಾನು ಮಹತ್ ಕಾರ್ಯಗಳನ್ನು ಸಾಧಿಸಲಿಲ್ವಲ್ಲ, ಯಶಸ್ಸು ಪಡೀಲಿಲ್ವಲ್ಲ, ಭಗವದ್ ಜ್ಞಾನ ಅಥವಾ ಆತ್ಮಜ್ಞಾನ ಪಡೀಲಿಲ್ವಲ್ಲ ಅಂತ
ವ್ಯಥೆ ಪಡಲಿ. ಈ ಥರ ವ್ಯಥೆ ಪಡೆದಿಂದ ಇಂಥ ದೊಡ್ಡ ದೊಡ್ಡ ವಿಷಯಗಳನ್ನು ಕುರಿತು ಆಲೋಚಿಸಿ ಅದು ತನಗೆ ಸಿಗಲಿಲ್ವಲ್ಲ ಅಂತ ವ್ಯಥೆ ಪಡೋದ್ರಿಂದ ತುಂಬ ಲಾಭ ಆಗುತ್ತೆ, ಅವನ ಯಶಸ್ಸನ್ನ ಬೇಗ ಪಡಿತಾನೆ. ಅದೇ ಥರ ಸಂತೋಷ ಪಡೋದು, ಕೈಯಲ್ಲಿ ಸ್ವಲ್ಪ ದುಡ್ಡಿದೆ ಅಂತ ಅಥವಾ ಯಾವುದೋ ಪ್ರಪಂಚದ ವಸ್ತು ನಮ್ಮ ಕೈಲಿದೆ ಅಂತ ಸಂತೋಷ ಪಡೋದು ಬಹಳ ತಪ್ಪು ಅಂತ. ಆ ಸಂತೋಷನ ಇನ್ನೂ ಮೇಲ್ಮಟ್ಟಕ್ಕೆ ತಿರುಗಿಸ್ಬೇಕು ಅಂತ, ಜೀವನದ ಶ್ರೇಷ್ಠತಮ ಆದರ್ಶವನ್ನು ಪಡೆಯೋದಕ್ಕೆ ಈ ಆನಂದ ಸಹಕಾರಿಯಾಗಿರಬೇಕು. ಇಂತಹ ಆದರ್ಶಗಳಲ್ಲಿ ಸಂತೋಷ ಪಡುವುದೇ ನಿಜವಾದ ಆನಂದವಾಗಿರಬೇಕು ಅಂತ ಎಲ್ಲ ವಿಷಯಗಳನ್ನ ಮನೋಜ್ಗೆ ತಿಳಿಸ್ತಾನೆ. ಹೀಗೆ ಮಾತಾಡ್ತಾ ಮಾತಾಡ್ತಾ ಮಧ್ಯಾಹ್ನ ಆಗೋಗುತ್ತೆ. ಮನೋಜಿಗೆ ತುಂಬ ಹೊಟ್ಟೆ ಹಶ್ವಾಗ್ತಾ ಇರುತ್ತೆ. ಸುರೇಶ ನೋಡೋಕ್ಕೆ ಬಹಳ ದಷ್ಟಪುಷ್ಟವಾಗಿರ್ತಾನೆ, ತುಂಬ ಬಲಾಢ್ಯನಾಗಿರ್ತಾನೆ. ಅವನ ಶಕ್ತಿ, ಅವನ ವಾಗ್ವೈಖರಿ, ಅವನು ಹೊಳಿತಾ ಇರೋ ಕಣ್ಣುಗಳು ಇವನ್ನೆಲ್ಲ ಮನೋಜ ಗಮನಿಸಿರ್ತಾನೆ. ಮತ್ತು ಇವನಿಗೂ ಹೇಗಾದರೂ ಈಗ ತುಂಬ ಹೊಟ್ಟೆ ಹಶ್ವಾಗ್ತಿರುತ್ತೆ, ಹೇಗೆ ಹೇಳೋದು ಅಂತ ಗೊತ್ತಾಗಲ್ಲ. ಆಗ ಮನೋಜ ಸುರೇಶಂಗೆ ಹೇಳ್ತಾನೆ, ನೀವಿಷ್ಟು ಗಟ್ಟಿಗಿದ್ದೀರಲ್ಲ, ನೀವೇನು ಆಹಾರ ತೊಗೊಳ್ತೀರಾ ಅಂತ. ಅವನು ಆಹಾರದ ಬಗ್ಗೆ ಪ್ರಶ್ನೆ ಮಾಡಿದ್ದೇ ಮಾಡಿದ್ದು ಸುರೇಶನಿಗೆ ಗೊತ್ತಾಗುತ್ತೆ, ಓಹೋ ಮನೋಜನಿಗೆ ಹೊಟ್ಟೆ ಹಶ್ವಾಗಿರಬೇಕು, ಅದಕ್ಕೋಸ್ಕರ ಅವನು ಆಹಾರದ ವಿಷಯ ಮಾತಾಡ್ತಾ ಇದ್ದಾನೆ ಅಂತ. ಆಗ ಸುರೇಶ ಹೇಳ್ತಾನೆ, ಮನೋಜ ನೀನು ಊಟ ಮಾಡ್ಕೊ, ನಾನು ಊಟ ಮಾಡ್ಕೊಂಡು ಬರ್ತೀನಿ ಅಂತ ಹೊರಡ್ತಾನೆ.